ಖುದ್ದಾಗಿ ಮಂತ್ರಿ ಸ್ಥಾನ ಅಂತ ತಗೊಳ್ಳಿಕ್ಕಾಗಿಲ್ಲ ರೈತರ ಪರವಾಗಿ ನಾನು ದನಿ ಎತ್ತರಪ್ಪ ರೈತರ ಪರವಾಗಿ ದನಿ ಎತ್ತಿದ್ರೆ ಅಟ್ಲೀಸ್ಟ್ ನಿಮಗೆ ಏನಾದರೂ ಮಂತ್ರಿ ಸ್ಥಾನ ಕೊಡ್ಬೋದು ನೀವು ಹೋರಾಟ ಮಾಡಿದ್ರೆ ಅದು ಇದು ಬಿಟ್ಟು ಕೆರೆ ಹೆಂಗೆ ಒತ್ತುವರಿ ಮಾಡ್ಕೊಳೋದು 40% ಹೆಂಗೆ ಓಡಿಯೋದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದಲ್ಲಿ ಹೆಂಗೆ ಮಾಡ್ಕೊಳೋದು ಆಯ್ತಪ್ಪ ಸಮೀಕ್ಷೆ ಮಾಡಿ ಅಂತ ಹೇಳಿದಾರ ಕಂದಾಯ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರ ಇಷ್ಟೊತ್ತಿಗೆ ಇದೇ ಬೇರೆ ಕಡೆ ಆಗಿದ್ದಿದ್ರೆ ಇಬ್ಬರು ಮಂತ್ರಿಗಳು ಹೋಗಿ ಜಂಟಿ ಸಮಯಕ್ಕೆ ಪತ್ರಿಕಾಗೋಷ್ಠಿ ಮಾಡಿ ಅವರಿಗೆಲ್ಲರಿಗೂ ಏನು ಪರಿಹಾರ ಬೇಕಾಗಿದೆ ಎಲ್ಲಾನು ಒದಗಿಸ್ಕೊಟ್ಟೆ ಅವ್ರು ಕೇಳೋದಕ್ಕಿಂತ ಮುಂಚೆನೇ ಕೊಡ್ತಾ ಇದ್ರು ರಾಜ್ಯಸಭಾ ಲೋಕಸಭಾ ಮತ್ತೆ ಇಲ್ಲಿ ಅದೇ ನಮ್ಮ ವಿಧಾನಸೌಧದಲ್ಲಿ ಹೇಳಲಿಕ್ಕೆ ತಯಾರಿಲ್ಲ ಏನಾದರೂ ಕೇಳಿದ್ರು ನೋ ಡೇಟಾ ಅವೈಲೇಬಲ್ ಅಂತ ಅವ್ರು ಹೇಳ್ತಾರೆ ಈಗಾಗಲೇ ಶರಣ್ ಪ್ರಕಾಶ್ ಅವರು ಹೇಳ್ದಂಗೆ ಇಲ್ಲಿ ನಮ್ಮ ಕಲಬುರಗಿನಲ್ಲಿ ತೂರು ಬಿತ್ತೋದು ಇಳಿಕೆ ಆಗ್ತಾ ಇದೆ ಕಳೆದ 2 ವರ್ಷದಲ್ಲಿ 5 ಲಕ್ಷ ಹೆಕ್ಟೇರ್ಗಿಂತ ಜಾಸ್ತಿ ಆಗ್ತಾ ಇತ್ತು ಕಳೆದ 2 ವರ್ಷದಿಂದ 4,78,000 ಹೆಕ್ಟೇರ್ಗಿಂತ ಜಾಸ್ತಿ ಆಗಿಲ್ಲ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಈಗಾಗಲೇ ಕ್ಲೋಸ್ ಟು ಅರೌಂಡ್ 1.5 ಲ್ಯಾಕ್ ಏಕರ್ಸು ಹಾಳಾಗಿದೆ ಅತಿವೃಷ್ಟಿಯಿಂದ ಅದಕ್ಕೂ ಕೂಡ ಇವತ್ತು ರಾಜ್ಯ ಸರ್ಕಾರದಿಂದ ಸರಿಯಾದ ರೀತಿಯಾಗಿ ಸ್ಪಂದನೆ ಸಿಕ್ಕಿಲ್ಲ ಇನ್ನೂ ಕೂಡ ನೀವು ಹೋಗಿ ನೀವು ರೈತರಿಗೆ ಕೇಳಿದ್ರೆ ಇನ್ನೂ ಯಾರಿಗೂ ಬಂದಿಲ್ಲ ಯಾರಿಗೆ ಬಂದಿದೆ ಅಲ್ಪ ಸ್ವಲ್ಪ ಏನೋ 1,000 ಅನ್ನೋ 2,000 ರೂಪಾಯೋ ಪರ್ ಏಕರ್ ಬಂದಿದೆ ಅದು ಯಾವುದಕ್ಕೂ ಯಾವ ದಂಡಿಗೂ ಮುಟ್ಟದಕ್ಕಲ್ಲ ಅಂಥ ಸಂದರ್ಭದಲ್ಲಿ ಈಗಾಗಲೇ ಈ ವಿಲ್ಟ್ ಡಿಸೀಸ್ ಅಂದರೆ ಈ ನೆಟ್ಟೆ ರೋಗ ಏನು ಬಂದಿದೆ ಅದರಲ್ಲೂ ಕೂಡ ಇವಾಗ ಏನು ಮೇಲ್ನೋಟಕ್ಕೆ 1,40,000 ಏಕರು 1.5 ಲಕ್ಷ ಏಕರು ಹಾಳಾಗಿದೆ ಅಂತ ಹೆಕ್ಟರ್ ಹಾಳಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಂದರೆ ಮೋರ್ ದೆನ್ 30% ಡ್ಯೂರಿಂಗ್ ಫ್ಲಡ್ಸ್ ಆ್ಯಂಡ್ ಮೋರ್ ದೆನ್ 40% ಡ್ಯೂರಿಂಗ್ ವಿಲ್ಟ್ ಡಿಸೀಸ್ ಅಂದರೆ 65-75% ಏನು ಬಿತ್ತನೆ ಆಗಿದೆ ಅದು ಇವತ್ತು ಹಾಳಾಗಿದ್ದಾಗ ಇಲ್ಲಿ ನಮಗೆ ಕೇಳೋರು ಯಾರೂ ಇಲ್ಲ ಇವತ್ತು ನನಗೆ ಆಶ್ಚರ್ಯ ಆಗುತ್ತೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ರೈತರು ಸಂಕಷ್ಟದಲ್ಲಿದ್ದಾಗ ನಮ್ಮ ಸ್ಥಳೀಯ BJP ನಾಯಕರು ಏನು ಮಾಡ್ತಾ ಇದ್ದಾರೆ ಇದೇ ರಾಗಿ ಇರ್ಬೋದು ಭತ್ತ ಇರ್ಬೋದು ಏನಾದರೂ ಆಗಿದ್ರೆ ಮಿನಿಸ್ಟರು ಬರಿಗಾಲ್ನಲ್ಲಿ ಓಡೋಗ್ತಾ ಇದ್ರು ಆ ಮೈಸೂರಿಗಾಗಲಿ ಮಂಡ್ಯಗಾಗಲಿ ಬೇರೆ ನಮ್ಮ ನಾರ್ತ್ ಕರ್ನಾಟಕಕ್ಕಾಗಲಿ ಆದರೆ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರಗಿನಲ್ಲಿ ಇದು ಆದಾಗ ಒಂದು ಸ್ಟೇಟ್ಮೆಂಟ್ ಇವರಿಂದ ಬರ್ತಾ ಇಲ್ಲ ಅಲ್ಲ ಅಂದರೆ ಏನರ್ಥ ಇವ್ರದ್ದು ನನಗೆ ಆಶ್ಚರ್ಯ ಆಗ್ತಾ ಇದೆ ನಮ್ಮ ಸ್ಥಳೀಯ ಮುಖಂಡರು ಕೂಡ ಬಾಯ್ಬಿಡ್ತಾ ಇಲ್ಲ ನನಗೆ ಏನಪ್ಪ ಅಂದರೆ ಆಯಿತು ಇವರು ಖುದ್ದಾಗಿ ಮಂತ್ರಿ ಸ್ಥಾನ ಅಂತೂ ತೊಗೊಳ್ಳಿಕ್ಕಾಗಿಲ್ಲ ರೈತರ ಪರವಾಗಿ ನಾನು ದನಿ ಎತ್ತರಪ್ಪ ರೈತರ ಪರವಾಗಿ ದನಿ ಎತ್ತಿದ್ರೆ ಅಟ್ಲೀಸ್ಟ್ ನಿಮ್ಗೆ ಏನಾದರೂ ಮಂತ್ರಿ ಸ್ಥಾನ ಕೊಡ್ಬೋದು ನೀವು ಹೋರಾಟ ಮಾಡಿದ್ರೆ ಅದು ಇದು ಬಿಟ್ಟು ಕೆರೆ ಹೆಂಗೆ ಒತ್ತುವರಿ ಮಾಡ್ಕೊಳೋದು 40% ಹೆಂಗೆ ಓಡಿಯೋದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದಲ್ಲಿ ಹೆಂಗೆ ಮಾಡ್ಕೊಳೋದು ಇಷ್ಟಕ್ಕೆ ಸೀಮಿತ ಆಗಿಬಿಟ್ಟಿದ್ದೀರ ರೌಡಿಗಳಿಗೆ ಬೆಳೆಸೋದು ಜೂಜ್ ಆಡಿಸೋದು ಬೆಟ್ಟಿಂಗ್ ಮಾಡಿಸೋದು ರೈತರ ಪರವಾಗಿ ಯಾಕೆ ಮಾತಾಡ್ತಾ ಇಲ್ಲ ಇವತ್ತು ಇವತ್ತು ಕೇಂದ್ರ ಸರ್ಕಾರ ಈ 3 ಕಪ್ ಕಾನೂನುಗಳು ಏನಿತ್ತು ಅವ್ರು ವಿಡ್ರಾ ಮಾಡ್ಕೊಂಡಿದ್ದಾರೆ ಆದರೆ ಇಲ್ಲಿ ರಾಜ್ಯ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ ಅಗ್ರಿಕಲ್ಚರ್ ರೀಟೇಲ್ ಸೆಕ್ಟರು 25 ಲಕ್ಷ ಕೋಟಿ ರೂಪಾಯಿ ಮಾರ್ಕೆಟ್ ಇದೆ ಪ್ರೈವೇಟ್ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ರೀಟೇಲ್ ಈಸ್ 50 ಲ್ಯಾಕ್ ಕ್ರೋರ್ಸ್ 25 ಲ್ಯಾಕ್ ಕ್ರೋರ್ ಮಾರ್ಕೆಟ್ ಅದಕ್ಕೆ ತೋರಿಸ್ತಾ ಇರುವ ಇಂಟ್ರೆಸ್ಟು ಯಾವ ರೈತನಿಂದ ಆ ರೀಟೇಲ್ ಮಾರ್ಕೆಟ್ ಇದೆ ಅದ್ರ ಬಗ್ಗೆ ಯಾಕೆ ಕಾಳಜಿ ಇಲ್ಲ ಈ ಸರ್ಕಾರಕ್ಕೆ ಯಾರ ಒತ್ತಡದ ಮೇಲಿಗೆ ಇವತ್ತು ಇನ್ನೂ ಆ ಕಾನೂನುಗಳು ಇಟ್ಟಿದ್ದಾರೆ APMCಗಳು ಮುಚ್ಚೋಗ್ತಾ ಇದೆ ನೀವು ಬೇಕಾದರೆ ಸ್ಟ್ಯಾಟಿಸ್ಟಿಕ್ಸ್ ತೆಗೀರಿ ಯಾವ APMCಗಳು ಕೂಡ ಲಾಭದಲ್ಲಿಲ್ಲ ಎಲ್ಲ APMCಗಳು ಕೂಡ ಇವಾಗ ಮುಚ್ಚೋಗ್ತಾ ಇದೆ ಇವತ್ತು ಮತ್ತು ಇದ್ರ ಬಗ್ಗೆ ಚಕಾರ ಇಲ್ಲ ಮತ್ತು ಮಾತೆತ್ತಿದ್ರೆ ಡಬಲ್ ಇಂಜಿನ್ ಸರ್ಕಾರ CM ಅವರು ತಾಕತ್ತು ದಮ್ ಬಗ್ಗೆ ಮಾತಾಡ್ತಾರೆ ಬರಲಿ ಇಲ್ಲಿ ಅವರಿಗೆ ತಾಕತ್ತು ದಮ್ ಇದ್ದರೆ ಕಲಬುರಗಿಗೆ ಬರಲಿ ಕಲಬುರಗಿ ರೈತರಿಗೆ ಎದುರಿಸ್ಲಿ ಹೋಗಿ ಸಮೀಕ್ಷೆ ಮಾಡಲಿ ಯಾಕೆ ಇಷ್ಟು ದಿನ ಆದರೂ ಕೂಡ ಅಗ್ರಿಕಲ್ಚರ್ ಮಿನಿಸ್ಟರ್ ಅವರು ಕೃಷಿ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರ ಆಯ್ತಪ್ಪ ಸಮೀಕ್ಷೆ ಮಾಡಿ ಅಂತ ಹೇಳಿದಾರ ಕಂದಾಯ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರ ಇಷ್ಟೊತ್ತಿಗೆ ಇದೇ ಬೇರೆ ಕಡೆ ಆಗಿದ್ದಿದ್ರೆ ಇಬ್ಬರು ಮಂತ್ರಿಗಳು ಹೋಗಿ ಜಂಟಿ ಸಮಯಕ್ಕೆ ಪತ್ರಿಕಾಗೋಷ್ಠಿ ಮಾಡಿ ಅವರಿಗೆಲ್ಲರಿಗೂ ಏನು ಪರಿಹಾರ ಬೇಕಾಗಿದೆ ಎಲ್ಲನೂ ಒದಗಿಸ್ಕೊಟ್ಟೆ ಅವ್ರು ಕೇಳೋದಕ್ಕಿಂತ ಮುಂಚೆನೇ ಕೊಡ್ತಾ ಇದ್ರು ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಏನು ಅಷ್ಟು ನಮ್ಮ ರೈತರಿಗೆ ಕಂಡ್ರೆ ನಿಮಗೆ ಈ BJPದವರಿಗೆ